Welcome to everyone, dear friends. Today we want the very important part of the topic coordination chemistry. In that part we have a nomenclature of coordination compounds. Dear friends, before to know the nomenclature, we have to follow some rules regarding the nomenclature. The first one, in whole nomenclature part must be written in small letters. The whole nomenclature must be written in a small letters. You can't use capital letters. Number two, if the coordination sphere must be one word. Coordination sphere na one shabdadalli barayiruku makkale, the coordination sphere must be written in one word, one shabdadalli barayiruku sir. And next one, find out the type of complex. There are three type of complex: cationic, anionic and neutral. If the complex is anionic complex, central metal name must be end up with a prefix AT. I repeat, find out the type of complex: cationic, anionic and neutral. If complex is anionic, the central metal name must be end up with AT. Like if you use an iron, you pronounce as an ferrite. If you use a cobaltite. Mercury, Hg, mercury. Nickel, Ni, nickelate. Similarly, SN, this is a tin, stannate. And keep yourself, the central metals always end up with the letter is ATE if only our complex is anionic. Dear friends, if our complex is cationic, you pronounce Fe is iron, cobalt, CO is a cobalt, Ni, nickel, Hg is a mercury, and you won't change the name in cationic as well as your neutral complex. This is a very, very, very important rule. Fourth, is in the coordination complex, dear friends, keep yourself, if you use an ligands, if you use a single type of ligands, use a single type of ligands with more number. ಅಂದ್ರೆ ಒಂದೇ ಟೈಪ್ ಲಿಗ್ಯಾಂಡ್ ಒಂದಕ್ಕಿಂತ ಹೆಚ್ಚಿದ್ದರೆ ಸರ್ ಒಂದ್ ಇದ್ದರೆ ಸಿಂಗಲ್. ಇಫ್ ಯೂಸ್ ಅ ಟೂ ಲಿಗ್ಯಾಂಡ್ಸ್ ಯು ಪ್ರೊನೌನ್ಸ್ ಇಸ್ ಅನ್ ಡೈ. ಇಫ್ ಯೂಸ್ ಅ ತ್ರೀ ಇಸ್ ಅ ಟ್ರೈ. ಫೋರ್ ನಾಲ್ಕಿದ್ರೆ ಟೆಟ್ರಾ. ಒಂದು ಕಾಂಪ್ಲೆಕ್ಸ್ ಅಲ್ಲಿ ಒಂದೇ ಟೈಪ್ ಲಿಗ್ಯಾಂಡ್ ಒಂದಕ್ಕಿಂತ ಹೆಚ್ಚಿದ್ದರೆ ಅಲ್ಲಿ ನೀವು ಡೈ, ಟ್ರೈ, ಟೆಟ್ರಾ ಅಂತ ಪ್ರೊನೌನ್ಸ್ ಮಾಡ್ತೀರಾ. ಸೇಮ್ ಮಕ್ಕಳೇ, ಇಫ್ ಯು ಹ್ಯಾವಿಂಗ್ ಅನ್ ಹೆಟ್ರೋ ಲೆಪ್ಟಿಕ್ complex. ಎಲ್ಲರಿಗೂ ಗೊತ್ತು, ಹೆಟ್ರೋಲೆಪ್ಟಿಕ್ ಅಂದ್ರೆ ದಿಸ್ ಆರ್ ದ ಕಾಂಪ್ಲೆಕ್ಸ್ ವಿಚ್ ಇನ್ವಾಲ್ವಿಂಗ್ ಮೋರ್ ದನ್ ಒನ್ ಟೈಪ್ ಆಫ್ ಲಿಗ್ಯಾಂಡ್, ಒನ್ ಕೈಂಡ್ ಆಫ್ ಲಿಗ್ಯಾಂಡ್. ಒಂದಕ್ಕಿಂತ ಹೆಚ್ಚು ಲಿಗ್ಯಾಂಡ್ಗಳಿದ್ದಾಗ ಯೂಸ್ ದ ಟರ್ಮ್ ಅಲ್ಫಾಬೆಟ್. ಅಲ್ಫಾಬೆಟ್ಗಳನ್ನು ಯೂಸ್ ಮಾಡ್ತೀರಾ, ಅಂದ್ರೆ ಎಸ್ ಎ ಬಿ ಸಿ ಡಿ ಅಲ್ಫಾಬೆಟ್ ಬೇಸ್ ಮೇಲೆ ಯು ಅರೇಂಜ್ ದ ಲಿಗ್ಯಾಂಡ್. ದಿಸ್ ಇಸ್ ವೆರಿ ಇಂಪಾರ್ಟೆಂಟ್. ಇಫ್ ಯೂಸ್ ಹೆಟ್ರೋಲೆಪ್ಟಿಕ್ ಕಾಂಪ್ಲೆಕ್ಸ್, ಇಫ್ ಯೂಸ್ ಹೆಟ್ರೋಲೆಪ್ಟಿಕ್ ಕಾಂಪ್ಲೆಕ್ಸ್ ಲಿಗ್ಯಾಂಡ್ ಟರ್ಮ್ಸ್ based on alphabets. Alphabet ಗಳ ಮೇಲೆ ligand ಗಳನ್ನು mention ಮಾಡಬೇಕು. Yes, if you have a very important chelating or polydentate ligands, chelating ligand ಅಥವಾ polydentate ligands ಗಳು ಬಂದರೆ ಮತ್ತೆ ಸೊ ಸೇಮ್ ದ ನಂಬರ್. ಇಫ್ ಯು ಯೂಸ್ ಅ ಟೂ ಈಸ್ ಅ ಬಿಸ್. ಮೂರು ಬಂದರೆ ಟ್ರಿಸ್. ಎಸ್, ನಾಲ್ಕು ಬಂದರೆ ಯು ಯೂಸ್ ಎ ಟೆಟ್ರಾಕ್ಸ್. ದೀಸ್ ಆರ್ ದ ಟರ್ಮ್ಸ್ ಯು ಕ್ಯಾನ್ ಯೂಸ್. ದ ಚಿಲೇಟಿಂಗ್ ಲಿಗ್ಯಾಂಡ್, ಇಥಿಲೀನ್ ಡೈಮೈನ್, ಇತರ ಲಿಗ್ಯಾಂಡ್ಗಳು ಬಂದರೆ ಒಂದಕ್ಕಿಂತ ಹೆಚ್ಚು ಬಂದರೆ ಇದು ಬಿಸ್. ಮೂರು ಬಂದರೆ ಟ್ರಿಸ್, ನಾಲ್ಕು ಬಂದರೆ ಟೆಟ್ರಾಕ್ಸ್. ದಿಸ್ ಈಸ್ ದ ಸಿಕ್ಸ್ತ್ ರೂಲ್ ಆಫ್ ಎ ಕಾಂಡಿಷನ್ ಕಾಂಪ್ಲೆಕ್ಸ್. ಇನ್ನೊಂದ್ಸಲ ಹೇಳ್ಬಿಡ್ತೇನೆ, ಎಸ್, ಕಾಂಡಿಷನ್ ಕಾಂಪ್ಲೆಕ್ಸ್ ಅನ್ನ ಸ್ಮಾಲ್ ಲೆಟರ್ ಅಲ್ಲೇ ಬರೀಬೇಕು.
coordination sphere must be in one word. Coordination sphere. Chokal dabbi ille rodhana vandir. Shabdali bari bako. Yes, anionic complex. If you have an anionic complex, the central metal name is end up with ATE maad bako. Single type of ligand. Then you have homo leptic complex. Single type of ligand idre. Ligand gul number hitch adare. 2, 3, 4. Yes, itara term gul use maad kira. Heteroleptic complex gul idre. If you use an alphabet based chelating or polydentate ligands, if you use a bis, tris and tetragis, this is a major part. So after this rule, and one more a very interesting aspect of your syllabus friends is oxidation state. Oxidation state must be written in Roman letter. ನೋಡಿ ಆಕ್ಸಿಡೇಷನ್ ಸ್ಟೇಟ್ ಅನ್ನ ರೋಮನ್ ಲೆಟರ್ ಅಲ್ಲಿ ಬರೀಬೇಕು ಇನ್ ಸ್ಮಾಲ್ ಬ್ರಾಕೆಟ್ ಸ್ಮಾಲ್ ಬ್ರಾಕೆಟ್ ಅಲ್ಲಿ ಆ ನಮೆನ್ಕ್ಲೇಚರ್ ಬರಬೇಕು ಹಾಗಾದ್ರೆ ಯಾವುದೇ ಒಂದು ಕಾಂಡಿಷನ್ ಕಂಪೌಂಡ್ಸ್ ಅನ್ನು ನಮೆನ್ಕ್ಲೇಚರ್ ಮಾಡಬೇಕಾದ್ರೆ ಯು ಫಾಲೋ ದ ರೂಲ್ಸ್ ಫ್ರೆಂಡ್ಸ್ ಎಲ್ಲಿ ನಾವು ಕ್ಯಾಪಿಟಲ್ ಯೂಸ್ ಮಾಡೋಂಗಿಲ್ಲ ಕಾಂಡಿಷನ್ ಸ್ಪಿಯರ್ ಅನ್ನು ಒಂದೇ ಶಬ್ದದಲ್ಲಿ ಬರೀತೇನೆ ಆನಿಯಾನಿಕ್ ಕಾಂಪ್ಲೆಕ್ಸ್ ಬಂದರೆ ಎ ಟಿ ಎ ಬರೀತೇನೆ ಒಂದೇ ಟೈಪ್ ಸಿಂಗಲ್ ಲಿಗ್ಯಾಂಡ್ಗಳು ಬಂದರೆ ನಾ ಪ್ರಿಫಿಕ್ಸ್ಗಳನ್ನು ಯೂಸ್ ಮಾಡ್ಕೊತೇನೆ ಹೆಟ್ರೋಲೆಪ್ಟಿಕ್ ಬಂದಾಗ ಅಲ್ಫಾಬೆಟ್ಗಳನ್ನು ಚೆಕ್ ಮಾಡ್ತೇನೆ ಚಿಲೇಟಿಂಗ್ ಲಿಗ್ಯಾಂಡ್ಗಳು ಬಂದರೆ ಬಿಸ್ ಟ್ವಿಸ್ಟ್ ಟ್ರಾಪಿಸ್ ಯೂಸ್ ಮಾಡ್ತೇನೆ ಆಕ್ಸಿಡೇಷನ್ ಸ್ಟೇಟ್ ಅನ್ನು ರೋಮನ್ ಲೆಟರ್ ಅಲ್ಲಿ ಬರೀತೇನೆ ಎಸ್ ಐ ಥಿಂಕ್ ಆಲ್ ಆಫ್ ಯು ನೋ ದಿಸ್ ಈಸ್ 1 2 3 ದಿಸ್ ಆರ್ ರೋಮನ್ ಲೆಟರ್ಸ್ ದೇ ಮಸ್ಟ್ ಬಿ ರಿಟನ್ ಇನ್ ಸ್ಮಾಲ್ ಬ್ರಾಕೆಟ್ ದಿಸ್ ಆರ್ ದಿ ವೆರಿ ಸಿಂಪಲ್ ರೂಲ್ಸ್ ಫಾಲೋ ಇನ್ ದ ನಮೆನ್ಕ್ಲೇಚರ್ ಆಫ್ ಕಾಂಡಿಷನ್ ಕಾಂಪ್ಲೆಕ್ಸಸ್ ಎಸ್ ಆಫ್ಟರ್ ದಿಸ್ ಸಿಂಪಲ್ ಕ್ಯಾಟಗರಿ ಲೆಟ್ ಅಸ್ ಮೂವ್ ಆನ್ ಟು ದಿ ಅವರ್ ಮೇಜರ್ ಪಾರ್ಟ್ ಈಸ್ ಹೌ ಟು ನಮೆನ್ಕ್ಲೇಚರ್ ಹಾಗಾದ್ರೆ ಯಾವ ರೀತಿ ನಾವು ಕಂಪೌಂಡ್ ಅನ್ನು ನಮೆನ್ಕ್ಲೇಚರ್ ಮಾಡಬಹುದು ಸೊ ಲೆಟ್ ಅಸ್ ಬಿಗಿನ್ ಒನ್ ಬೈ ಒನ್ ಫ್ರೆಂಡ್ಸ್ ನಾನು ನಿಮ್ಗೆ ಒಂದು ಸಣ್ಣ ಕ್ಲೂ ಕೊಡ್ತಾ ಹೋಗ್ತೇನೆ ಐ ಸ್ಟಾರ್ಟ್ ವಿತ್ ಎ ಕ್ಯಾಟಯಾನಿಕ್ ಕಾಂಪ್ಲೆಕ್ಸ್ ಸೊ ಕ್ಯಾಟಯಾನಿಕ್ ಕಾಂಪ್ಲೆಕ್ಸ್ ಗಳು ಬಂದ್ರೆ ಏನ್ ಮಾಡಬೇಕು ಸೊ ಹೌ ಕ್ಯಾನ್ ಯು ನಮೆನ್ಕ್ಲೇಚರ್ ದ ಕ್ಯಾಟಯಾನಿಕ್ ಕಾಂಪ್ಲೆಕ್ಸ್ ಸೊ ಹೇಳಿ ನಾನು ಕ್ಯಾಟಯಾನಿಕ್ ಕಾಂಪ್ಲೆಕ್ಸ್ ಅಂದ ತಕ್ಷಣ ನನ್ನ ತಲೆಗೆ ಬರಬೇಕು ಮೊದಲ ಸ್ಕ್ವೇರ್ ಬ್ರಾಕೆಟ್ ಇರ್ತದೆ ಅನ್ನ ಅಯಾನಿಕ್ ಸ್ಪಿಯರ್ ಇರ್ತದೆ ಸೊ ಲೈಕ್ ಎಕ್ಸಾಂಪಲ್ ಇಸ್ ಸೋ ಫೋರ್ CuNH3 4 times. One complex. Now, the next step is to calculate the cation. Cation square bracket is minus 2. Ammonia is 0. Net charge is becomes 2 0. Plus 2. Then close. This is a question. This is a cation complex with copper oxidation state is plus 2. How do you enter a complex? When the cation complex comes, how can ನೊಮೆನ್ಕ್ಲೇಚರ್ ಸಿಂಪಲ್ ಮಕ್ಕಳೇ ನೊಮೆನ್ಕ್ಲೇಚರ್ ಮಾಡೋದು ಹೇಳ್ಕೊಡ್ತೇನೆ ಲಿಗ್ಯಾಂಡ್ ಸೆಂಟ್ರಲ್ ಮೆಟಲ್ ಆಕ್ಸಿಡೇಷನ್ ಸ್ಟೇಟ್ ಅಂಡ್ ಆನಿಯಾನಿಕ್ ಸ್ಪಿಯರ್ ಲಿಗ್ಯಾಂಡ್ ಬರೀರಿ ಸೆಂಟ್ರಲ್ ಮೆಟಲ್ ಬರೀರಿ ಆಕ್ಸಿಡೇಷನ್ ಸ್ಟೇಟ್ ಬರೀರಿ ಆನಿಯಾನಿಕ್ ಸ್ಪಿಯರ್ ಬರ್ಬಿಟ್ರೆ ನೊಮೆನ್ಕ್ಲೇಚರ್ ಹಾಗಾದ್ರೆ ವಾಟ್ ಅಬೌಟ್ ಯುವರ್ ಲಿಗ್ಯಾಂಡ್ ಲಿಗ್ಯಾಂಡ್ ಯಾವುದು NH3 ligand, ammonia actually. Ligand avaga, you pronounce as an amine. That is amine. Central metal. Yes, copper. Yake sir, it is a cationic. Change agala. Sir, oxidation state. Nen pidigori. Oxidation state. Roman letter in small bracket. This is oxidation state. And ionic sphere. Kadalakshari. Anionic sphere. Yes. Anionic sphere sulfate. Agar ellanu use maadi start our component. Agar ligands with a number is a 4. Helidre homoleptic ada nalakige naavu enantu karitive tetra antu karitive small letter barudidene idella coordination sphere na onde shabdadalli baribeku tetra amine tetramine. Tetramine. Central metal is a copper. Tetramine. Copper. Mundu oxidation state 2. Nodi coordination sphere na vande shabdadalli baridideene. And then end up with sulfate. Tetramine. Copper to sulfate is a nomenclature of the complex. So very simple. Hagari innond complex ana nan nimma hatra tagontene. Neeve try maadi. CO NH3. 6 times this is a C. Okay,
ಹಾಗಾದ್ರೆ Cl3 ಈಸ್ ಎ ನೆಗೆಟಿವ್ ದಿಸ್ ಇಸ್ ಎ ಮೈನಸ್ 3 3 ಇದೆ ಅಮೋನಿಯಾ 0 ಸರ್ ನ್ಯೂಟ್ರಲ್ ಕ್ಯಾನ್ಸಲ್ ಆಗಿ ರೆಡ್ಸ್ ಇದು ಮೈನಸ್ 3 ಇದು ಪ್ಲಸ್ 3 ಕ್ಲೋಸ್ ಮಾಡಿ ನೆಟ್ ಚಾರ್ಜ್ ಆಫ್ ಕಾಂಪ್ಲೆಕ್ಸ್ ಇಸ್ ಪ್ಲಸ್ 3 ಅಂದ್ರೆ ಕ್ಯಾಟಯಾನಿಕ್ ಕಾಂಪ್ಲೆಕ್ಸ್ ಬಟ್ ಕ್ಯಾಟಯಾನಿಕ್ ಕಾಂಪ್ಲೆಕ್ಸ್ ಏನು ತಗೊಂಡ್ಕೊ ಮೊದಲು ಲಿಗ್ಯಾಂಡ್ ಲಿಗ್ಯಾಂಡ್ ಇಸ್ ಅಮೈನ್ ಆರ್ ಸರ್ ಅದು ಅದಕ್ಕೆ ಹೆಕ್ಸಮೈನ್ ಹೆಕ್ಸಮೈನ್ ಸೆಂಟ್ರಲ್ ಮೆಟಲ್ಸ್ ಕೋಬಾಲ್ಟ್ ಹೆಕ್ಸಮೈನ್ ಕೋಬಾಲ್ಟ್ ಆಕ್ಸಿಡೇಷನ್ ಸ್ಟೇಟ್ 3 ದಿಸ್ ಇಸ್ ಅನ 3 ಹೆಕ್ಸಮೈನ್ ಕೋಬಾಲ್ಟ್ 3 ಕ್ಲೋರೈಡ್ ಯು ಡೋಂಟ್ ಯೂಸ್ ದ ನಂಬರ್ ಓನ್ಲಿ ಕ್ಯಾನ್ ಮೆನ್ಷನ್ ದಿ ಅನಿಯನ್ ದಿಸ್ ಇಸ್ ಹೆಕ್ಸಮೈನ್ ಕೋಬಾಲ್ಟ್ 3 ಇಸ್ ಎ ಕಾಂಪ್ಲೆಕ್ಸ್ ವಿಚ್ ಇಸ್ ಅವೈಲಬಲ್ ವೆರಿ ಸಿಂಪಲ್ ಸೋ ಅದಕ್ಕೆ ಇದನ್ನು ಪ್ರೊನೌನ್ಸ್ ಮಾಡ್ಕೊರಿ ಅಗದಿ ಸಿಂಪಲ್ ಆಗಿ ಬರ್ತದೆ ಸರ್ ಇಫ್ ಯು ಹ್ಯಾವ್ ಅನ ಅನದರ್ ಕಾಂಪ್ಲೆಕ್ಸ್ CR H2O4 times CR H2O4 times Cl2 times ಓಕೆ ಮಕ್ಕಳೇ ಇದು ಬಂತು ಅಂದರೆ ಈ ಕಾಂಪ್ಲೆಕ್ಸ್ ಹೋಗ್ತೇನೆ ನಾನು ಸ್ವಲ್ಪ ಯಾಕಂದರೆ ಹೆಟ್ರೋಲೆಪ್ಟಿಕ್ ಒಂದು ಎಕ್ಸಾಂಪಲ್ ತಗೊಂಡೇನೆ ಹೆಟ್ರೋಲೆಪ್ಟಿಕ್ ಎಕ್ಸಾಂಪಲಲ್ಲಿ ಎಸ್ ಮೊದಲು ಟೈಪ್ ಆಫ್ ಕಾಂಪ್ಲೆಕ್ಸ್ ಗೊತ್ತಾಗಲಿ -1 -2 ಟೋಟಲ್ -3 ವಾಟರ್ ಇಸ್ 0 ಕ್ರೋಮಿಯಂ ಇಸ್ +3 ಓಕೆ ಪಾ ಎಸ್ ಎಲ್ ಅನ್ನು ಕ್ಲೋಸ್ ಮಾಡ್ಕೊಳ್ಳೋಣ +3 ಒಳಗೆ -2 ಹೋದರೆ ದೇ ಬಿಕಮ್ಸ್ ಟು +1 ಕ್ಯಾಟಯಾನಿಕ್ ಕಾಂಪ್ಲೆಕ್ಸ್ ಇಲ್ಲಿ ಎರಡು ಲಿಗ್ಯಾಂಡ್ ಇದೆ ಒಂದು ಅಕ್ವಾ ಇನ್ನೊಂದು ಕ್ಲೋರೈಡು ಎಸ್ ಹಾಗಾದರೆ ನಾವು ಮೊದಲು ಲಿಗ್ಯಾಂಡ್ ಎರಡು ಇರೋದ್ರಿಂದ ಅಕ್ವಾ ಬರೋದು 4 ಇದೆ ದಿಸ್ ಈಸ್ ಕಾಲ್ಡ್ ಟೆಟ್ರಾ ಅಕ್ವಾ ಟೆಟ್ರಾ ಅಕ್ವಾ 4 ಮತ್ತು ಸರ್ ಟೆಟ್ರಾ ಅಕ್ವಾ ಡೈ ಎರಡು ಇದೆ ಕ್ಲೋರೈಡು ಟೆಟ್ರಾ ಅಕ್ವಾ ಡೈ ಕ್ಲೋರೈಡು ದಿಸ್ ಇಸ್ ಅ ಕ್ರೋಮಿಯಂ ಕ್ರೋಮಿಯಂ ಆಕ್ಸಿಡೇಷನ್ ಸ್ಟೇಟ್ 3 ಅಯಾನಿಕ್ ಸ್ಫಿಯರ್ ಕ್ಲೋರೈಡ್ ಸಿಂಪಲ್ ದಿಸ್ ಇಸ್ ಅ ಹೇಳ್ಬೋದ ಹೆಸರು ಟೆಟ್ರಾ ಅಕ್ವಾ ಡೈ ಕ್ಲೋರೈಡು ಕ್ರೋಮಿಯಂ 3 ಕ್ಲೋರೈಡ್ ದಿಸ್ ಈಸ್ ಇವರ್ ನೊಮೆಂಕ್ಲೇಚರ್ ಆಫ್ ದ ಕಾಂಪ್ಲೆಕ್ಸ್ ಸೊ ಇದು ಅದರ ನಾನು 3 ಎಕ್ಸಾಂಪಲ್ ತಗೊಂಡಿದ್ದೇನೆ ಕ್ಯುಪ್ರಮೋನಿಯಂ ದಿಸ್ ಈಸ್ ಇವರ್ ಕಾಂಪ್ಲೆಕ್ಸ್ ಇದನ್ನು ತಗೋಬೋದು ಏನಂತೀರಾ ಟೆಟ್ರಮೈನ್ ಕಾಪರ್ ಟು ಸಲ್ಫೇಟ್ ಹೆಟ್ರೋಲೆಪ್ಟಿಕ್ನ ಎರಡು ಲಿಗ್ಯಾಂಡ್ಗಳು ಬಂದವು ಫಸ್ಟು ಅಲ್ಫಾಬೆಟ್ ಹೋಗ್ತೇನೆ ಅಂತ ಹೇಳಿನಿ ರೂಲ್ಸಲ್ಲಿ ಸರ್ ದಿಸ್ ಈಸ್ ಅ ರೂಲ್ಸ್ ಆಫ್ ಯುವರ್ ಫೈಲ್ ಸೊ 4 ಇದೆ ಟೆಟ್ರಾ ಅಕ್ವಾ ಡೈಕ್ಲೋರೈಡ್ ಕ್ರೋಮಿಯಂ 3 ಕ್ಲೋರೈಡ್ ಎಸ್ ಕೀಪ್ ಪ್ರಾಕ್ಟೀಸಿಂಗ್ ವಿತ್ ಡಿಫ್ರೆಂಟ್ ಎಕ್ಸಾಂಪಲ್ಸ್ ಇನ್ ದ ನೆಕ್ಸ್ಟ್ ವಿಡಿಯೋ ಕಂಟಿನ್ಯೂ ಸೇಮ್ ಎಕ್ಸಾಂಪಲ್ಸ್ ವಿತ್ ಕ್ಯಾಟಯಾನಿಕ್ ಕಾಂಪ್ಲೆಕ್ಸ್ ಆಫ್ ಸಮ್ ಅದರ್ಸ್